ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ಒಂದು ಸ್ನ್ಯಾಕ್ಸ್ ಮಾಡಿದ್ದೀನಿ. ಈ ಸ್ನ್ಯಾಕ್ಸ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಬೇಸಿಗೆ ರಜಾ ಬಂದಿದೆ. ಆ ರಜೆಯಲ್ಲಿ ಮಕ್ಕಳು ಮನೆಯಲ್ಲೇ ಇರ್ತಾರೆ. ಊಟ ತಿಂಡಿಗಿಂತ ಈ ಥರ ಕುರುಕುಲು ತಿಂಡಿನ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಮತ್ತು ಊಟದ ಜೊತೆ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಸಹ ಈ ಸ್ನ್ಯಾಕ್ಸ್ನ ನೆಂಚ್ಕೊಂಡು ಊಟ ಮಾಡ್ಬೋದು. ಮತ್ತು ಕಾಫಿ ಟೀ ಜೊತೆ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈ ಸ್ನ್ಯಾಕ್ಸ್ನ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು 2ರಿಂದ 3 kg ಆಗೋಷ್ಟು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ದೊಡ್ಡದಾಗಿರುವಂತಹ ಆಲೂಗೆಡ್ಡೆನ ಮಾತ್ರ ತೊಗೊಳ್ತೀನಿ, ಚಿಕ್ಕದೆಲ್ಲ ತಗೊಳ್ಳೋದಿಲ್ಲ. ಚಿಕ್ಕದನ್ನು ಕಟ್ ಮಾಡಿ ಒಣಗಿಸೋದ್ರೊಳಗಡೆ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ದಪ್ಪ ಇದೆ ನೋಡಿ, ಅದನ್ನು ಮಾತ್ರ ತಗೊಳ್ತಾ ಇದ್ದೀನಿ. ನೀವೇನಾದರೂ ಈ ಥರ ಆಲೂಗೆಡ್ಡೆಯಿಂದ ಚಿಪ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ದಯವಿಟ್ಟು ಕುಡ್ಲು ಮತ್ತು ಚಾಕುವಿಂದ ಕಟ್ ಮಾಡಬೇಡಿ. ಯಾಕೆಂದರೆ ಕುಡ್ಲಿಂದ ಕಟ್ ಮಾಡೋದ್ರಿಂದ ಇಷ್ಟು ತೆಳುವಾಗಿ ಬರೋದಿಲ್ಲ, ದಪ್ಪ ಬರುತ್ತೆ. ದಪ್ಪ ಕಟ್ ಮಾಡಿಕೊಂಡ್ರೆ ಅದು ಬೇಗ ಅಂದರೆ ಒಂದೇ ದಿನದಲ್ಲಿ ಒಣಗೋದಿಲ್ಲ, 1-2 ದಿನನಾದರೂ ಬೇಕಾಗುತ್ತೆ. ಹಾಗಾಗಿ ನೀವು ಚಿಪ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇದೇ ಥರ ಸ್ಲೈಸ್ ಮಾಡಿ. ಈ ಥರ ಮಾಡೋದ್ರಿಂದ ಒಂದೇ ದಿನದಲ್ಲಿ ಒಣಗಿಬಿಡುತ್ತೆ ಮತ್ತು ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ, ನಾನು ಒಂದು 2ರಿಂದ 3 kg ಆಗೋಷ್ಟು ಆಲೂಗೆಡ್ಡೆ ತೊಗೊಂಡು ಅದನ್ನು ಈ ಥರ ಸ್ಲೈಸ್ ಮಾಡಿದ್ದೀನಿ. ದಪ್ಪನೂ ಬಂದಿಲ್ಲ, ತೆಳುವಾಗಿಯೂ ಇಲ್ಲ ನೋಡಿ, ಮೀಡಿಯಮ್ ಆಗಿ ಸ್ಲೈಸ್ ಮಾಡಿದ್ದೀನಿ. ಈ ಥರ ಸ್ಲೈಸ್ ಮಾಡಿ ನಾವು ಒಂದೇ ದಿನದಲ್ಲಿ ಒಣಗಿಸೋದ್ರಿಂದ ಸ್ವಲ್ಪನೂ ಕಪ್ಪಾಗೋದಿಲ್ಲ ಚಿಪ್ಸು. ನಾವೇನಾದರೂ ದಪ್ಪವಾಗಿ ಸ್ಲೈಸ್ ಮಾಡಿ 1-2 ದಿನ ಒಣಗಿಸಿದ್ವು ಅಂದರೆ ಅದು ಬೇಗ ಕಪ್ಪಾಗಿಬಿಡುತ್ತೆ ಮತ್ತು ವರ್ಷ ಪೂರ್ತಿ ಇಟ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದೇ ದಿನದಲ್ಲಿ ಒಣಗೋ ಥರ ನೀವು ಸ್ಲೈಸ್ ಮಾಡ್ಕೊಳ್ಳಿ. ಇವಾಗ ಅದನ್ನು 1-2ರಿಂದ 3 ಸರಿ ತೊಳೆದ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಬೇಯಿಸುವಾಗ ನಾವು ಉಪ್ಪು ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಬೇಯಿಸ್ಕೊಬೇಕಾಗುತ್ತೆ. ಪೂರ್ತಿಯಾಗಿ ಬೇಯಿಸೋ ಆಗಿಲ್ಲ, ಅರ್ಧ ಮಾತ್ರ ಬೇಯಿಸ್ಕೊಬೇಕು. ಅದನ್ನು ನಾವು ಮುಟ್ಟಿ ನೋಡಿದಾಗ ಸ್ವಲ್ಪ ಹಸಿ ಹಾಗೆ ಇರಬೇಕು, ಆ ಥರ ಬೇಯಿಸ್ಕೋಬೇಕು. ಇವಾಗ ನೀರನ್ನೆಲ್ಲ ಸೋಸ್ಬಿಟ್ಟು ಒಂದು ಟಬ್ಬಲ್ಲಿ ಹಾಕಿಟ್ಟಿದ್ದೀನಿ. ಜಾಸ್ತಿ ಬಿಸಿ ಇತ್ತು, ಸ್ವಲ್ಪ ತಣ್ಣಗಾಗಲಿ ಅಂತ ಒಂದು ಟಬ್ಬಲ್ಲಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಈ ಕೆಲಸನ ನಾವು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ಬೆಳಗ್ಗೆನೇ ಈ ಕೆಲಸನ ಮಾಡಬೇಕಾಗುತ್ತೆ. ಏಕೆಂದರೆ ನಾವು ಮಧ್ಯಾಹ್ನದ ಹೊತ್ತು ಏನಾದರೂ ಈ ಕೆಲಸ ಮಾಡಿದ್ವು ಅಂದರೆ ಒಂದೇ ದಿನದಲ್ಲಿ ಚಿಪ್ಸು ಒಣಗೋದಿಲ್ಲ, ಹಸಿ ಹಾಗೆ ಇರುತ್ತೆ. ಮತ್ತು 2ನೇ ದಿನ ಒಣಗಿಸ್ಬೇಕಾಗುತ್ತೆ. 2ನೇ ದಿನ ಒಣಗಿಸಿದ್ವು ಅಂದರೆ ಆಲೂಗೆಡ್ಡೆ ಚಿಪ್ಸು ಚೆನ್ನಾಗಿ ಬರೋದಿಲ್ಲ, ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಈ ಕೆಲಸನ ನಾವು ಬೆಳಗ್ಗೆನೇ ಮಾಡೋದ್ರಿಂದ ಆಲೂಗೆಡ್ಡೆ ಚಿಪ್ಸು ಒಂದೇ ದಿನದಲ್ಲಿ ಒಣಗಿಬಿಡುತ್ತೆ ಮತ್ತು 2 ದಿನ ಟೈಮ್ ತಗೊಳ್ಳೋದಿಲ್ಲ. ಇವಾಗ ಅಷ್ಟನ್ನು ನಾನು ಒಂದು ಕಾಟನ್ ಬಟ್ಟೆಯಲ್ಲಿ ಒಣಗೋದಕ್ಕೆ ಹಾಕಿದ್ದೆ ನೋಡಿ. ಇದು ಸಂಜೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಬೆಳಗ್ಗೆನೇ ಒಂದು 9 ಗಂಟೆಗೆಲ್ಲ ನಾನು ಒಣಗೋದಕ್ಕೆ ಹಾಕಿದ್ದೆ. ಸಂಜೆ ಅಷ್ಟರೊಳಗಡೆ ನೋಡಿ ಅಷ್ಟು ಚೆನ್ನಾಗಿ ಒಣಗಿದೆ. ಮತ್ತು ನಾಳೆ ಏನು ಒಣಗಿಸೋದು ಬೇಡ. ಈ ಆಲೂಗೆಡ್ಡೆ ಚಿಪ್ಸ್ನ ನಾವು ಹೇಗೆ ಒಣಗಿಸ್ಕೋಬೇಕು ಅಂದರೆ, ಆ ಚಿಪ್ಸ್ ಮುರಿದಾಗ ಅದು ಪುಡಿ ಆಗಬೇಕು. ಅದು ಪುಡಿ ಆಗಿಲ್ಲ ಅಂದರೆ ಇನ್ನೂ 1 ದಿನ ಒಣಗಬೇಕು ಅಂತ. ಇವಾಗ ನಾನು ಅದನ್ನು ಮುರಿದು ತೋರಿಸ್ತಾ ಇದ್ದೀನಿ ನೋಡಿ, ಪುಡಿ ಆಗಿದೆ. ಇದನ್ನು ಮತ್ತೆ ಒಣಗಿಸೋ ಅವಶ್ಯಕತೆ ಇರೋದಿಲ್ಲ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಈ ಥರ ಚಿಪ್ಸ್ ಮಾಡ್ತಾ ಇದ್ದೀವಿ ಅಂದ್ಕೊಂಡ್ರೆ ಅದನ್ನು ಈ ಥರ ಪುಡಿ ಆಗೋವರೆಗೂ ಒಣಗಿಸಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮತ್ತು ವರ್ಷ ಪೂರ್ತಿ ಇಟ್ಟರೂ ಹಾಳಾಗೋದಿಲ್ಲ. ಹಾಗಾಗಿ ಇವಾಗ ಚಿಪ್ಸ್ನ ನಾನು ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ. ಮಕ್ಕಳು ಬಿಡ್ತಾರ, ನೋಡಿದ ತಕ್ಷಣ ಹಾಕ್ಕೊಡು ಅಂತ ಕೇಳಿದರು. ಹಾಗಾಗಿ ಇವಾಗ ಸ್ವಲ್ಪ ಚಿಪ್ಸ್ ಮಾಡ್ತಾ ಇದ್ದೀನಿ. ಈ ಚಿಪ್ಸ್ ಮಾಡೋದಕ್ಕೆ ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ನಾವು ಯಾವಾಗ ಬೇಕಾದ್ರೂ ಈ ಚಿಪ್ಸ್ನ ಹಾಕ್ಕೊಂಡು ತಿನ್ನಬಹುದು. ಮತ್ತು ಕೆಲವೊಂದು ಟೈಮಲ್ಲಿ ಮಕ್ಕಳು ಹಠ ಮಾಡ್ತಾ ಇರ್ತಾರೆ, ನನಗೇನಾದರೂ ತಿನ್ನೋದಕ್ಕೆ ಬೇಕೇ ಬೇಕು ಅಂತ. ಮನೆಯಲ್ಲೇನೂ ಇರೋದಿಲ್ಲ, ಅಂಗಡಿಗೆ ಹೋಗಲೇಬೇಕಾಗುತ್ತೆ. ಈ ಥರ ಆಲೂಗೆಡ್ಡೆ ಚಿಪ್ಸ್ ಮಾಡಿ ಒಣಗಿಸಿಟ್ಕೊಳ್ಳೋದ್ರಿಂದ ಮಕ್ಕಳು ಕೇಳಿದ ತಕ್ಷಣ ನಾವು ಸ್ನ್ಯಾಕ್ಸ್ನ ರೆಡಿ ಮಾಡಿಕೊಡ್ಬಹುದು. ಇವಾಗ ನಾನು ಮಾಡಿರುವಂತಹ ಸ್ನ್ಯಾಕ್ಸು ಯಾವ ರೀತಿ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೂಪರಾಗಿ ರೆಡಿಯಾಗಿದೆ, ಒಂದು 5 ನಿಮಿಷನೂ ಇಲ್ಲ, ಅಷ್ಟು ಬೇಗ ಸ್ನ್ಯಾಕ್ಸು ರೆಡಿಯಾಗಿದೆ. ಮಕ್ಕಳು ಇಷ್ಟಪಡುವಂತಹ ಸ್ನ್ಯಾಕ್ಸ್ ಇದು. ಇವಾಗ ಇದನ್ನು ಹಾಗೆ ತಿನ್ನಬಹುದು. ಯಾಕೆಂದರೆ ಇದನ್ನು ಬೇಯಿಸುವಾಗ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಬೇಯಿಸ್ಕೊಂಡಿದ್ದೆ, ಹಾಗಾಗಿ ಉಪ್ಪು ಚೆನ್ನಾಗಿ ಹಿಡ್ದಿದೆ. ಇವಾಗ ಇದಕ್ಕೆ ಉಪ್ಪು ಸೇರಿಸ್ತಾ ಇಲ್ಲ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಿಮಗೆ ಅಚ್ಚ ಖಾರದ ಪುಡಿ ಬೇಡ ಅಂದರೆ ಪೆಪ್ಪರ್ ಪುಡಿ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೆಲವು ಮಕ್ಕಳು ಖಾರ ಇಷ್ಟಪಡೋದಿಲ್ಲ, ಅಂಥ ಮಕ್ಕಳಿಗೆ ಹಾಗೇ ಚಿಪ್ಸ್ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಆಲೂಗೆಡ್ಡೆ ಚಿಪ್ಸ್ನ ಯಾವ ಥರ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂಥ ಈ ಸ್ನ್ಯಾಕ್ಸ್ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.